ಬೆಳಗಿರೆ ಸುಂಬನಿ ಸುಂಬರ ಸಂಹಾರಿಗೆ ಮಂಡಲದೊಳ ಮೆರೆಯುವಂತ ಬಂಟರ್ನ ತುಂಡ ಮಾಡಿದ ಅಖಂಡ ದೇವತಾ ಪುಂಡತಿ ಶಿಶುನಾಳದೀಶನು ಕಂಡೆ ನಮ್ಮ ನಿನ್ನ ಪಾದ ನೇತ್ರದಿ ಅಂಬಗಾರತಿಯನು ರಂಬೆರು ಬೆಳಗಿರೆ ಸುಂಬನಿ ಸುಂಬರ ಸಂಹಾರಿಗೆ ಓಂ ಜಯ ಮಹಾಲಕ್ಷ್ಮಿಯ ನಮ ಆದಿಶಕ್ತಿ ದ್ಯಾಮಮ್ಮಯ ನಮ ಓಂ ಆದಿಶಕ್ತಿ ಬಂಡೆಮ್ಮಯ ನಮ ಓಂ ಆದಿಶಕ್ತಿ ಬಲಭೀಮನೆಯ ನಮ ಓಂ ರೇಣುಕಾದೇವಿಯ ನಮ ಓಂ ಜಗನ್ಮಾತೆ ಜಗದೋದ್ಧಾರಿಣಿಯ ನಮ ಓಂ ಬಾಳಿ ಬೆಳದಿಂಗಳಾಗಿ ಬೆಳ್ಳಿ ರೂಪಿಣಿಯಾಗಿ ಸದಾ ಕಾಲ ಆಶೀರ್ವಾದ ಕೊಟ್ಟು ನಿನ್ನಿಂದ ಬೆಳಕು ನಿನ್ನಿಂದ ಶಾಂತಿ ನಿನ್ನಿಂದ ಐಶ್ವರ್ಯ ನಿನ್ನಿಂದ ಜಗತ್ತು ಓಂ ಶಾಂತಿ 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 ಶಾಂತಿಯ ನಮಃ. ಪ್ರಭಾರಿ ನಾವೆಲ್ಲ गजाननं भूतगणाधिसेवितं कपिध्वजं उमाशतं शोकविनाशकाय नमामि
ಹರಿಯುವ ದೇಶ ಗಂಗಾ ಯಮುನಾ ತುಂಗಾ ಭದ್ರಾ ಮಲಪ್ರಭಾ ನದಿಯು ಹರಿಯುವ ದೇಶ ಮಲಪ್ರಭಾ ನದಿಯು ಹರಿಯುವ ದೇಶ ಮಲಪ್ರಭಾ ನದಿಯು ಹರಿಯುವ ದೇಶ ನಾಡು ನಾಡಿನ ಕಣಕಣದಲ್ಲಿ ಬೆಳಗಿದೆ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಗಾಂಧಿ ಚಾಚಾ ನೆಹರು ವೀರ ಸುಭಾಷರು ಜನಿಸಿದ ದೇಶ ಮಹಾತ್ಮ ಗಾಂಧಿ ಚಾಚಾ ನೆಹರು ವೀರ ಸುಭಾಷರು ಜನಿಸಿದ ದೇಶ ವೀರ ಸುಭಾಷರು ಜನಿಸಿದ ದೇಶ ವೀರ ಸುಭಾಷರು ಜನಿಸಿದ ದೇಶ ನಾಡು ನಾಡಿನ ಕಣಕಣದಲ್ಲಿ ಬೆಳಗಿದೆ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಚೆನ್ನಮ್ಮ ರಾಣಿ ಮಲ್ಲಮ್ಮ ವೀರರಾಣಿ ಚೆನ್ನಮ್ಮ ರಾಣಿ ಮಲ್ಲಮ್ಮ ವೀರ ಶೂರರಿಗೆ ಪುರುಷರಿಗೆ ಕಣಕಣಗಳಲ್ಲಿ ಬೆಳಗಿದೆ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಗ್ರಾಮದಲ್ಲಿ ನೆಲೆಸಿರುವಂತ ರಾಮವ್ವಾಯಿಗೆ ನಮೋ ನಮೋ ರಾಮವ್ವಾಯಿಗೆ ನಮೋ ನಮೋ ರಾಮವ್ವ ತಾಯಿಗೆ ನಮೋ ನಮೋ ನಾಡು ನಾಡಿನ ಕಣಕಣಗಳಲ್ಲಿ ಬೆಳಗಿದೆ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಭಾರತ ಜಯ ಭಾರತ ಜಯ ಭಾರತ ಶರಣಂ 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 ದೇವಿ ಕೃಪಾಕರಿ ಪಾಲಿಸುವನವರತ ತಾಯೇ ಶ್ರೀ ಗೌರಿ ಪಾಲಿಸುವನವರತ ತಾಯೇ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರಿ ಶರಣಂ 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 ದೇವಿ ಕೃಪಾಕರಿ ಪಾಲಿಸುವನವರತ ತಾಯೇ ಶ್ರೀ ಗೌರಿ ಪಾಲಿಸುವನವರತ ತಾಯೇ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರಿ ಬಡವರ ಬಾಳಿಗೆ ಬೆಳಕಾಗಿ ಬಾರಮ್ಮ ಬಡವರ ಬಾಳಿಗೆ ಬೆಳಕಾಗಿ ಬಾರಮ್ಮ ಪಾಲಿಸುವನವರತ ತಾಯಿ ಶ್ರೀ
ಅಂದರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ ಅಂದರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ ಪಾಲಿಸುವನವರತ ತಾಯಿ ಶ್ರೀ ಗೌರಿ ಪಾಲಿಸುವನವರತ ತಾಯಿ ಶ್ರೀ ಗೌರಿ ಶರಣಂ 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 ದೇವೇ ಕೃಪಾಕರಿ ದೇವೇ ಕೃಪಾಕರಿ ದೇವೇ ಕೃಪಾಕರಿ ತಾಯಿ ಚಾಮುಂಡೇಶ್ವರಿ ನಿನ್ನನ್ನೇ ಹಾಡಿ ಹೊಗಳುವ ಈ ಪುಣ್ಯವಂತರ ನಾಡಿನಲ್ಲಿ ಮೈಸೂರು ಬೆಟ್ಟ ಮೇಲೆ ಕುಳಿತುಕೊಂಡು ಕುಲು ಕುಲನೆ ನಗುತ್ತಿರುವ ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ಈ ಮಣ್ಣಿನ ಮಕ್ಕಳಾಗಿ ದುಡಿತಿರುವ ನನ್ನ ಪತಿ ಹಾಗೂ ನನ್ನ ಮೈದನರಿಗೆ ಚೆನ್ನಾಗಿ ಬೆಳೆ ಕೊಟ್ಟು ನಿನ್ನ ಹೆಸರುಳಿಸ್ಕೊಮ್ಮ ಈ ನಿನ್ನ ರೈತನ ರಾಜ್ಯದಲ್ಲಿ. ಇದೇನದು ಕಾವೇರಿ? ದಿನನಿತ್ಯ ಆರುತಿ ಎತ್ತಿ ಬೆಳಗಿದ್ರೆ ಈ ರೈತನ ಕುತ್ತು ತಪ್ಪಿಸಬಹುದೇ ಆ ನಿನ್ನ ದೇವರು? ಇದೇನು ಸ್ವಾಮಿ ನಿಮ್ಮ ಮಾತಿನ ಅರ್ಥ? ಅಂದರೆ ಆ ತಾಯಿ ಮೇಲೆ ನಿಮಗೆ ಅಷ್ಟೊಂದು ಅಪನಂಬಿಕೆ? ಅಪನಂಬಿಕೆ ಇಡಲೇಬೇಕು ಕಾವೇರಿ, ಅಪನಂಬಿಕೆ ಇಡಲೇಬೇಕು. ಹೊಟ್ಟೆಗೆ ಹಿಟ್ಟಿಲ್ಲದೆ ಉರಿಯುವ ಕೆಟ್ಟ ಬಿಸಿಲಲ್ಲಿ ಬೆನ್ನಿಗೆ ಬಟ್ಟಿ ಕಟ್ಟಿಕೊಂಡು ದುಡಿಯುವ ಈ ರೈತರ ಸಂಕಟದ ಕೂಗು ಕೇಳಿ ಆ ಮೇಘರಾಜನನ್ನು ಬರಮಾಡಿಕೊಳ್ಳುತ್ತಾಳೆ ಈ ನಿನ್ನ ದೇವತೆ. ಇಲ್ಲ ಕಾವೇರಿ ಇಲ್ಲ, ಕಂಡವರ ಹತ್ತಿರ ಸಾಲ ಮಾಡಿ ಬೀಜ ಗೊಬ್ಬರ ತಂದು ಉತ್ತಮವಾಗಿ ಬೆಳೆ ಬೆಳೆಸಬೇಕೆಂದಾಗ ಮಳೆ ಇಲ್ಲದ ಬೆಳೆ ಕಂಡು ಆತ್ಮಹತ್ಯೆ ಮಾಡಿಕೊಳ್ಳುವ ಈ ರೈತರ ಸಾವು ತಡೆ ನಿಲ್ಲಿಸ್ತಾಳೆ ಆ ನಿನ್ನ ದೇವತೆ. ಇಲ್ಲ ಕಾವೇರಿ ಇಲ್ಲ, ಕಲ್ಲು ಉಚ್ಚಿ ಕುಳಿತುಕೊಂಡಿರುವ ಈ ದೇವರಿಗೆ ಕರುಣೆ ಎಲ್ಲಿಂದ ಬರಬೇಕು ಕಾವೇರಿ? ಕರುಣೆ ಎಲ್ಲಿಂದ ಬರಬೇಕು? ಸ್ವಾಮಿ, ಇದೇನಿದು ನಿಮ್ಮ ಬಾಯಿಂದ ಅಪೋಷಕದ ಮಾತು? ಈ ರೀತಿ ಚುಚ್ಚು ಮಾತನಾಡಬೇಡಿ. ಆ ತಾಯಿಗೆ ಚುಚ್ಚು ಮಾತ್ರ ಹುಚ್ಚಗದರೆ ಸಂದೇಹವೇ ಇಲ್ಲ. ಮೊದಲು ಹಠ ಮಾಡದೆ ಪ್ರಸಾದ ತೆಗೆದುಕೊಳ್ಳಿ ಬನ್ನಿ. ಆಯ್ತು ಕಡೆ, ನಿಷ್ಠದಂತೆ ಆಗಲಿ. ಈ ತಾಯಿಯನ್ನೇ ನಂಬಿ ನಡೆಯುವ ಈ ರೈತನ ಬಾಳು ನೌಕೆ ಸುಗಮವಾಗಿ ಸಾಗಲಿ. ಈ ತಾಯಿಯನ್ನು ಒಂದು ಸರಿ ನಂಬಿದರೆ ನಮ್ಮ ಬಾಳು ಬಂಗಾರದ ಖಂಡಿತ. ಅದೆಲ್ಲ ಇರ್ಲಿ, ಬಾಳೆ ತೋಟಕ್ಕೆ ಹೋಗಿ ಬರ್ತೀನಂತ ಹೇಳಿದ್ರು, ನೀವು ಯಾಕ್ರಿ ಲೇಟ್ ಆಗಿ ಬಂದ್ರಿ? ಏ ಚಿನ್ನ, ಇವತ್ತು ನಮ್ಮ ದ್ಯಾಮವಾಯಿ ಜಾತ್ರೆ ಅಲ್ವಾ? ನಾನು ಬಾಳೆ ತೋಟದಿಂದ ಬರುವಾಗ ಜಾತ್ರೆ ಭರ್ಜರಿಯಿಂದ ಕುಳಿತು ಜಾತ್ರೆ ಎಲ್ಲ ಸುತ್ತಾಡಿಕೊಂಡು ಬಂದೆ. ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು ಕಣೆ. ಏಕೆ ಚಿನ್ನ, ನನ್ ಮೇಲೆ ಕೋಪನೇ? ಕೋಪಿಸ್ಕೊಳ್ಬೇಡ ಚಿನ್ನ, ಕೋಪಿಸ್ಕೊಳ್ಬೇಡ. ಇದೇನ್ರಿ ಜಾತ್ರೆ ಅಂತೀರಾ? ಅದು ಒಬ್ರೇ ಹೋಗಿ ಬಂದಿದ್ದೀರಾ? ಅದು ಬರಿಗೈಲಿ ಹಾಗೆ ಬಂದಿದ್ದೀರಾ? ನನ್ಗೇನಾದ್ರೂ ಗಿಫ್ಟ್ ತರಬಾರ್ದೇನ್ರಿ? ಓ ಚಿನ್ನ, ನಿನ್ನನ್ನು ಮರಿಲಿಕ್ಕೆ ಆಗ್ತಾ? ನಿನಗಾಗಿ ಒಂದು ಒಳ್ಳೆ ಗಿಫ್ಟ್ ಕೂಡ ತಂದಿದ್ದೇನೆ. ಗಿಫ್ಟ್ ತಂದಿದ್ದೀರಾ? ಅದ್ ಯಾವ್ದಂತ ಬೇಗ ಕೊಡಿ ನನ್ನ ರಾಜ. ಅದನ್ನು ಹಾಗೆ ಕೊಡಲಿಕ್ಕೆ ಬರೋದಿಲ್ಲ ನನ್ನ ರಾಣಿ. ನೀನು ಕಣ್ಣು ಮುಚ್ಚಿಕೊಂಡು ನಿನ್ನ ಬಲಗೈ ನನ್ನ ಕೈಗೆ ಕೊಟ್ಟರೆ ಮಾತ್ರ ಗಿಫ್ಟ್ ಕೊಡೋದು, ಇಲ್ಲ ಅಂದ್ರೆ ನೋಡು. ಆಯ್ತ್ರಿ, ನಿಮ್ ಇಷ್ಟದಂತೆ ಆಗ್ಲಿ. ನಾನು 2 ಕಣ್ಣು ಮುಚ್ಕೋತೀನಿ. ಅದೇನ್ ಗಿಫ್ಟ್ ಅಂತ ಬೇಗ ಕೊಡ್ಬೇಕು. ಹೋಗ್ಯಪ್ಪ, ನಂಗೆ ತುಂಬಾ ನಾಚಿಕೆ ಆಗ. ಚಿನ್ನ, ಈ ಧರ್ಮರಾಜನ ಧರ್ಮದ ಪತ್ನಿ ನೀನೇ ಆಗಿರುವಾಗ ಮತ್ತಕ್ಕೆ ನಾಚಿಕೆ ಚಿನ್ನ? ಈ ನನ್ನ ಗುಜನಾಳ ಗ್ರಾಮದಲ್ಲಿ ದ್ಯಾಮವಾಯಿ ಜಾತ್ರೆಯಲ್ಲಿ ಈ ಗುರು ಹಿರಿಯರ ಸಾಮುಖದಲ್ಲಿ ಈ ನನ್ನ ಕಿಂಗ್ ಆಫ್ ದಿ ಕಿಂಗ್ ವಾಲ್ಮೀಕಿ ಹುಡುಗರ ಕಣ್ಮುಂದೆ, ಈ ನನ್ನ ಎಲ್ಲ ಸಮಾಜದ ಹುಲಿಗಳ ಕಣ್ಮುಂದೆ, ಈ ನನ್ನ ಸಮಾಜದ ಅಕ್ಕ ತಂಗಿಯರ ಕಣ್ಣಲ್ಲಿ, ಕಣದಲ್ಲಿ, ಮನದಲ್ಲಿ, ಹೃದಯದಲ್ಲಿ ಎಲ್ಲೆಲ್ಲಿ ನೋವೇ ತುಂಬಿರಬೇಕು. ಎಲ್ಲ ಒಂದೇ ಕಡೆ. ಈ ನನ್ನ ಆತ್ಮೀಯ ಕಲಾ ಗಂಗರಾಜ್ ಡೊಂಬರ್ಕಪ್ ಸಾಕಿನ್ ಕಿತ್ತೂರ್, ಈ ನನ್ನ ಆತ್ಮೀಯ ಕಲಾ ಪರಶುವಣ್ಣ ಮೇಲ್ಮಟ್ಟಿ ಹಾಗೂ ಸಂಗಡಿಗರು ಸಂಗೀತವನ್ನು ಮುಗಿಲೆತ್ತರಕ್ಕೆ ನುಡಿಸಲಿ. ಈ ಸಂಗೀತದಲ್ಲಿ ಈ ನಿನ್ನ ಕೆಂಪಾದ ತುಟಿಯಿಂದ ಇಂಪಾದ ಗೀತೆಯನ್ನು ಹಾಡು ನನ್ನ ಚೆಲುವೆ. ಸಮುದ್ರದ ಅಲೆಗಳಂತೆ ಅಲೆ ಅಲೆಯಾಗಿ ತೇಲಿ ಬರುವ ನನ್ನ ಒಲವು. ಆಯ್ತು ರೀ, ನಿಮ್ ಇಷ್ಟದಂತೆ ಆಗ್ಲಿ. ಆಯ್ತು ಚಿನ್ನ.
ಬದುಕಬೇಕು ನನ್ನೊಲವೇರಿ ಬಾರೆ ನನ್ನ ಚೆಲುವೆ ಬಳಿ ಬಾರೆ ಬಳಿ ಬಂದು ಸಿಹಿ ಮುತ್ತು ನೀಡು ಸಿಹಿ ಮುತ್ತಿನ ಕಾಣಿಕೆ ನೀ ಬಾರನ ಸನಿಹಗೆ ಸಿಹಿ ಮುತ್ತಿನ ಕಾಲಿಕೆ ಈ ಭಾರವನ ಸನಿಹಗೆ ಸಿಹಿ ಮುತ್ತಿನ ಕಾಲಿಕೆ ಈ ಭಾರವನ ಸನಿಹಗೆ
ಮರೆತಿದೆ ನೀ ಮೀಟಿದ ನನ್ನ ಪುಲ್ಲವು ಎದೆ ತುಂಬಿ ಹಾಡಾಡಿದೆ ಹಿಂದೆ ತಪ್ಪು ನಾನಿನ್ನಲ್ಲಿ ಬರುವಂತ ಮನಸ್ಸಾಗಿದೆ ಈ ಬಂಧನ ಬಹು ಜನ್ಮದ ಕಥೆಯನ್ನು ಮರೆಯಿದೆ ಶ್ರೀಮಂತಿನ ಕಾಣಿಕೆ ಈ ಬರನ ಸನಿಹಗೆ ಲಾ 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 ಲಾ. ಕಾವೇರಿ, ನಿನಗೆ ಭಾರತದ ಕೋಗಿಲೆ ಸರೋಜಿನಿ ನಾಯ್ಡು ಅಂದ್ರೆ ಪರವಾಗಿಲ್ಲ, ನಿನಗೆ ವೀರ ರಾಣಿ ಕಿತ್ತೂರ ಚೆನ್ನಮ್ಮ ಅಂದ್ರೂ ಪರವಾಗಿಲ್ಲ, ನಿನಗೆ ಚಿತ್ರದುರ್ಗದ ಕಲ್ಲಿನ ಕೋಟೆಯ ಒಳಗಿ ಒಬ್ಬವ ಅಂದ್ರೂ ಪರವಾಗಿಲ್ಲ, ನಿನಗೆ ಬೆಳವಡಿ ಮಲ್ಲಮ್ಮ ಎಂದ್ರೂ ಪರವಾಗಿಲ್ಲ, ನಿನಗೆ ಹೆಚ್ಚಾಗಿ ಹೇಮರೆಡ್ಡಿ ಮಲ್ಲಮ್ಮ ಎಂದ್ರೂ ಪರವಾಗಿಲ್ಲ. ಈ ನಿನ್ನ ಕೋಗಿಲೆ ಕಂಠದಿಂದ ಹೊರಚುಮ್ಮುವ ಈ ಹಾಡಿನಲ್ಲಿ ನನ್ನನ್ನು ನಗಿಸುವ ಲಘು, ಈ ನಿನ್ನ ನವಿಲಿನ ನೃತ್ಯವನ್ನು ನೋಡ್ತಾ ನಿಂತರೆ ನನಗೆ ಹೆಂಗೆ ಅನಿಸ್ತದೆ ಗೊತ್ತಾ? ಮತ್ತೊಮ್ಮೆ ನಿನ್ನ ಕೈ ಹಿಡಿದು ಕುಣಿಯಬೇಕೆಂಬುದೇ ಈ ರೈತನ ಆಸೆ ಚಿನ್ನ, ಈ ರೈತನ ಆಸೆ. ಇದೇನ್ರಿ ಬಿಟ್ಟು ನೀವು ಬೆಳತನಕ ಎಲ್ಲ ಕವಿನ ಕಟ್ತೀರಾ? ಬರ್ರಿ, ನಿಮ್ಮನ್ನು HP ಬಾಲಸುಬ್ರಹ್ಮಣ್ಯ ಹೋಲಿಸಿದ್ರು ಪರವಾಗಿಲ್ಲ, ಅಷ್ಟೇ ಚೆನ್ನಾಗಿ ಕತೆ ಕಟ್ತೀರಾ ನೀವು. ರೀ, ನೀವು ಕೇಳೋದ್ ಹೆಚ್ಚ, ನಿಮ್ಗೋಸ್ಕರ ನಾ ಹಾಡೋದ್ ಹೆಚ್ಚ. ಆಯ್ತು ರೀ, ನಿಮ್ ಇಷ್ಟದಂತೆ ಆಗ್ಲಿ. ಆಯ್ತು. ಅದೇನೇ ಹೇಳ್ತಾರಲ್ರಿ, ಹುಣಸಿ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗೋದಿಲ್ಲ ಅಂತ. ಅದೇ ಆಯ್ತ್ರಿ ನಿಮ್ ಹಣೆ ಬರ. ಅದು ಹೇಗೆ ಆಗುತ್ತದೆ ಚಿನ್ನ? ಈ ನಮ್ಮ ಹುಡುಗರು ಖುಷಿ ಪಡಲಿ. ಆಯ್ತು ರೀ, ಈ ರೀತಿ ಹುಡುಗರು ಖುಷಿ ಪಡ್ಲಿ ಅಂತೇಳಿ ಇನ್ನೊಂದ್ ಆ ಮಗನ ನಗುತ್ತಿರುವಂತೆ ಕಲ್ಲುಗಳೆಲ್ಲ ಬಳ್ಳಿ ಮುಗಲ್ ಹೂವನವಾಯಿತು ಎನಿಸುತ್ತಿದೆ ಹೂವನವಾಯಿತು ಎನಿಸುತ್ತಿದೆ ಆರತಿಯೇ ಬೆಳಗಿಳಿದಂತೆ ಆ ಮಗನ ನಗುತ್ತಿರುವಂತೆ ಕಲ್ಲುಗಳೆಲ್ಲ ಬಳ್ಳಿ ಮುಗಲ್ ಹೂವನವಾಯಿತು ಎನಿಸುತ್ತಿದೆ ಹೂವನವಾಯಿತು ಎನಿಸುತ್ತಿದೆ. ಮಾನವ ತೂಗುತ್ತ ಚಾಮರ ಬೀಸುತ್ತ ಪರಿಮಳ ಎಲ್ಲಡೆ ಚೆಲ್ಲುತ್ತಿರೋ ಗಗನದ ಅಂಚಲಿ ರಂಗನು ಚೆಲ್ಲುತ್ತ ಸತ್ಯವು ನಾಟ್ಯವ ಹಾಡುತ್ತಿರೋ ಪ್ರಲಯದ ಹಾಡ ಹಾಡಿ ಬಂತು ನಡೆಯೋದು ಕೋಗಿಲೆಯೋ ಆಗುತ್ತಿದೆ ಲಲಲಲ ಆರತಿಯ ಬೆಳಗಿಳಿದಂತೆ ಆ ಮಗನ ನಗುತ್ತಿರು. ಸಾಕೇನ್ರಿ ಇನ್ನು ಬೇಕ? ಕಾವೇರಿ, ತಮ್ಮ ಮನೆಯಲ್ಲಿ ಕಾಣಿಸ್ತಾ ಇಲ್ಲವಲ್ಲ, ಎಲ್ಲಿಗೆ ಹೋಗಿದ್ದಾನೆ? ಅಗೋ ಅಲ್ಲಿ ನೋಡ್ರಿ, ನಮ್ಮ ಮೈದನ ಈತನೇ ಬರ್ತಾ ಇದ್ದಾನೆ, ಬಂದ ನೋಡಿ. ಅನ್ನ ಅತ್ತಿಗೆ ಇದೆಷ್ಟು ಹೊತ್ತಾದರೂ ಪೂಜೆ ಮುಗಿದಿಲ್ಲವೇ? ಬಾ ಮೊಯ್ದಿನ, ಈಗ ತಾನೇ ಪೂಜೆ ಮುಗಿತು. ಆ ತಾಯಿಗೆ ನಮಸ್ಕರಿಸು, ಪ್ರಸಾದ್ ಕೊಡ್ತೇನೆ. ಈಗ ತಾನೇ ಪೂಜೆ ಮುಗಿತು, ಆ ತಾಯಿಗೆ ನಮಸ್ಕರಿಸಪ್ಪ. ಇದೇನದು ತಮ್ಮ, ನಿನ್ನ ಮೈ ತುಂಬಾ ಕೆಂಪು ಬಣ್ಣ? ಅನ್ನ, ಇಂದು ನಮ್ಮ ಗ್ರಾಮದೇವಿ ಜಾತ್ರೆ ಅಲ್ಲವೇ? ಆ ಜಾತ್ರೆಯಲ್ಲಿ ಜೋಡೆತ್ತಿನ ಗಾಡಿ ಸ್ಪರ್ಧೆಗೆ ಬಿಟ್ಟಿದ್ದೆ. ಆ ಸ್ಪರ್ಧೆಯಲ್ಲಿ ನಮ್ಮ ಎತ್ತುಗಳು ಪ್ರಥಮ ಸ್ಥಾನ ಬಂದಿವೆ, ಅದಕ್ಕಾಗಿ ಕೆಂಪು ಬಣ್ಣ.
ಏನು ಮಾತನಾಡ್ತಿರ್ಬೇಕು ಗಜೇಂದ್ರ? ಕಲಿತವನಾಗಿ ನೀನೇಕೆ ನಮ್ಮ ಎತ್ತುಗಳನ್ನು ಶರ್ತಿಗೆ ಬಿಟ್ಟೆ? ಹುಲಿ ಬಂದ್ರೆ ವೇಗ ಇರುತ್ತೆ, ಸಿಂಹ ಬಂದ್ರೆ ಒಂದು ಗರ್ಜನೆ ಇರುತ್ತೆ. ಈ ಕುಂದರ್ ಮುದ್ರಾ ಹುಡುಗರು ಬಂದ್ರೆ ಡಿಸಿ ಬಾಯ್ಸ್ ಬಂದ್ರೆ ಒಂದು ಹವಾ ಇರುತ್ತೆ. ಒಂದು ವೇಳೆ ನಮ್ಮ ಮೇಲೆ ಗಂಡ ಕಾರಿದಾದರೆ ಅವನ ರೂಟ ಆರಿಸಿ ಬಿಡುತ್ತಾನೆ ಈ ನಿನ್ನ ತಮ್ಮ ಗಜೇಂದ್ರ. ಯಾಕ್ರಿ ಬಾವ, ನನ್ನ ಗಂಡ ಎತ್ತುಗಳನ್ನು ಷರತ್ತಿಗೆ ಬಿಡಬಾರ್ದಾಗಿತ್ತೆ. ಬಿಡಬಾರ್ದಾಗಿತ್ತು ಸರೋಜ, ಬಿಡಬಾರ್ದಾಗಿತ್ತು. ಏಕೆಂದರೆ 9 ವರ್ಷಕ್ಕೊಮ್ಮೆ ಈ ನಮ್ಮ ದ್ಯಾಮವ್ವ ಜಾತ್ರೆಯಲ್ಲಿ ಆ ನಂಜೇಗೌಡನ ಎತ್ತುಗಳೇ ಪ್ರಥಮ ಸ್ಥಾನದಲ್ಲಿ ಬರ್ತಿದ್ದವು. ಈ ವರ್ಷ ನಮ್ಮ ಎತ್ತುಗಳು ಪ್ರಥಮ ಸ್ಥಾನದಲ್ಲಿ ಬಂದಿದ್ದವು ಅಂದ್ರೆ ನಮ್ಮ ಮೇಲೆ ಕೆಂಡ ಕಾರುತ್ತಾನೆ ಆ ಬಂಡಗೌಡ. ನಮ್ಮ ಮೇಲೆ ಕೆಂಡ ಕಾರಿದ ಆದರೆ ಅವನ ರೋಂಡ ಆರಿಸಿ ಬಿಡ್ತಾನೆ ಈ ನಿನ್ನ ತಮ್ಮ ಗಜೇಂದ್ರ. ಮಚ್ಚು ಬಾಯಿ, ಹುಚ್ಚರಂತೆ ಮಾತನಾಡಬೇಡ. ನಮ್ಮಂತ ಬಡವರು ಬದುಕಬೇಕಾದ್ರೆ ತಮ್ಮ ಶ್ರೀಮಂತರಿಗೆ ಶರಣಾಗಲೇಬೇಕು ತಮ್ಮ, ಶ್ರೀಮಂತರಿಗೆ ಶರಣಾಗಲೇಬೇಕು. ಮರಣ ಬಂದರೆ ಶರಣಾಗೋ ಶಂಡ ನಾನಲ್ಲ, ಗಂಡದ ಗಂಡು ಹುಲಿ ಈ ನಿನ್ನ ತಮ್ಮ ಗಜೇಂದ್ರ. ನಿಜವಿದೆ ಮಾವ, ನನ್ನ ಗಂಡ ಆಡ್ತಿರುವ ಮಾತು. ಗಂಡುಗಲಿ ಪುಂಡ ಹುಲಿ ಎನಿಸ್ಕೊಂಡಿರುವ ನನ್ನ ಗಂಡನ ಎದುರು ಹಾಕಿಕೊಳ್ಳುವ ಗಂಡು ಈ ಭೂಮಿ ಮೇಲೆ ಯಾರು ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ಯಾಕಮ್ಮ ಸರೋಜ ಇಂಥ ಗರ್ವದ ಮಾತು? ಮೈದುನ, ಈ ರೀತಿ ಮಾತಾಡೋದು ಸರಿಯಲ್ಲ. ನಾವು ಬಡವರು, ಸಮಾಧಾನದಿಂದ ಸಾಗಿದ್ರೆ ಸುಗಮಾಗಿ ಸಾಗುತ್ತೆ ನಮ್ಮ ಬಾಳು. ನಿಜವಿದೆ ತಮ್ಮ, ನಿನ್ನ ಬಂಗಾರದ ಅಂತಿಗೆ ಹೇಳುವ ಮಾತು ನಿಜವಿದೆ. ಅಣ್ಣ ಅತ್ತಿಗೆ ನಿಮ್ಮನ್ನು ಅರ್ಥ ಮಾಡಿಕೊಳ್ಳದೆ ವ್ಯರ್ಥ ಮಾತನಾಡ್ಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸಿ ಬಿಡಿ. ಏಕೆ ಚಿಕ್ಕಪ್ಪ, ಯಾರನ್ನು ನೀನು ಕ್ಷಮೆ ಕೇಳ್ತಿದ್ದೀಯ? ತಪ್ಪು ಮಾಡೋದಕ್ಕಾಗಿ ಕ್ಷಮೆ ಕೇಳ್ಕೊತಿದ್ದೀನ ಬಾ ಕುಮಾರ. ಇಲ್ಲಿ ವಿಷಯ ಹಾಕ್ಬಾರ್ದು ಕಂದ. ಮೊದಲು ನಿನ್ ಶಾಲೆಗೆ ನಡಿಯಪ್ಪ. ಅಮ್ಮ, ನಾನಿಂದು ಶಾಲೆಗೆ ಹೋಗೋದಿಲ್ಲ. ಏಕೆಂದರೆ ಇವತ್ತು ನಮ್ಮೂರಲ್ಲಿ ಗ್ರಾಮದೇವಿ ಜಾತ್ರೆ ಅಲ್ಲವೇ? ಆಯ್ತಪ್ಪ, ಪ್ರತಿ 9 ವರ್ಷಕ್ಕೊಮ್ಮೆ ನಮ್ಮ ದ್ಯಾಮವ್ವ ಜಾತ್ರೆ ನಾಳೆಗೆ ಸಿಗುವುದಿಲ್ಲ. ಇವತ್ತು ಭರ್ಜರಿ ಜಾತ್ರೆ ಕುಡಿದೆ, ನೀನು ಜಾತ್ರೆಯನ್ನೇ ಮಾಡು. ಒಳಗಡೆ ಬಿಸಿ ಬಿಸಿಯಾದ ರೊಟ್ಟಿ ಪಲ್ಯ ಮಾಡಿದೀನಿ, ಎಲ್ಲರೂ ಸೇರಿ ಊಟ ಮಾಡುವಂತ್ರಿ. ಅತ್ತಿಗೆ ಊಟಕ್ಕಿಂತ ಮುಂಚೆ ನಿಮ್ಮ ಬಾಯಿಂದ ಒಂದು ಮಧುರ ಗೀತೆ ಹಾಡಬೇಕನ್ನೋದೇ ನಮ್ಮೆಲ್ಲರ ಆಸೆ. ಮೈದುನ, ನೀನ್ ಕೇಳೋದೆಚ್ಚ, ನಿಮ್ಗೋಸ್ಕರ ನಾ ಹಾಡೋದೆಚ್ಚ. ಆಯ್ತಪ್ಪ, ನಿಮ್ ಖುಷಿನೇ ನನ್ ಖುಷಿ. ಬನ್ನಿ ಸರೋಜಾ, ಬಾರಮ್ಮ, ಎಲ್ಲರೂ ಸೇರಿ ಹಾಡಿ ನಲಿಯೋಣ. ಕಂದ, ಬ್ಯಾಗ್ ತೆಗಿಯಪ್ಪ. ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನನ್ನ ತವರಿನ ಸಿರಿ, ಪ್ರೀತಿ ನನ್ನ ತವರಿನ ಸಿರಿ, ಪ್ರೀತಿ ನನ್ನ ತವರಿನ ಸಿರಿ. ತವರಿನ ಬಾಗಿನ ನಮ್ಮ ಕೋಟಿ ಕೇಸರಿ, ತವರಿನ ಬಲ ಮುಸಿರಾಟ ಕೇಸರಿ, ಅನ್ನ ನಮ್ಮ ತೂರಿನ ಸಿರಿ. ಪ್ರೀತಿ ನನ್ನ ತವರಿನ ಸಿರಿ, ಪ್ರೀತಿ ನನ್ನ ತವರಿನ ಸಿರಿ. ಆಡಿದ ಪಾಡಿದ ಹಾಕದಿ ತೊದಲುವ ತಾಯಿಗೆ ಅಲಿನಿಸುವ ದೇಗುಲ. ಒಪ್ಪುವ ಗಂಡಿಗೆ ಮನಸರಿಸು ದೇಗುಲ. ನನ್ನ ತವರಿನ ಸಿರಿ, ನಾಳೆ ಮದುವೆಯಾದರೆ ತಾಯಿ ಹೆಸರಿ, ಅನ್ನ ನಮ್ಮ ಜೀವದ ಸಿರಿ.
ಪ್ರೀತಿ ನಮ್ಮ ತವರಿನ ಸಿರಿ ಪ್ರೀತಿ ನಮ್ಮ ತವರಿನ ಸಿರಿ ಅಣ್ಣನ ತೊಳಲಿ ಅಮ್ಮನ ಸುಖವಿದೆ ಅಣ್ಣನ ಕಣ್ಣಲ್ಲಿ ಅಪ್ಪನ ಕನಸಿದೆ ಇದ್ದರು ಊರಲೇ ಹೋದರು ಅವರ ಕೂಗಲಿ ಒಂದು ಕಲಾಲಿದೆ ನನ್ನ ಬಳಿ ಹೂಗಳು ತೋಟವಾದ ಈ ಮನೆ ಸ್ವರ್ಗದಿ ಸರಿ ಅಣ್ಣ ನಮ್ಮ ಪ್ರಾಣರಾಜಿರಿ ಪ್ರೀತಿ ನಮ್ಮ ತವರಿನ ಸಿರಿ ಪ್ರೀತಿ ನಮ್ಮ ತವರಿನ ಸಿರಿ ಪ್ರೀತಿ ನಮ್ಮ ತವರಿನ ಸಿರಿ ಪ್ರೀತಿ ನಮ್ಮ ತವರಿನ ಸಿರಿ ನನ್ನ ಎದೆ ಯಾಕೋ ತುಂಬಾ ನೋವಾಗ್ತಾ ಇದೆ ರೀ, ತುಂಬಾ ನೋವಾಗ್ತಾ ಇದೆ. ಕಾವೇರಿ ಏನಾಯ್ತು ನಿನಗೆ? ನಾನೀಗಲೇ ಡಾಕ್ಟರ್ನ ಕರೆದುಕೊಂಡು ಬರಲೇ? ಬೇಡ ಸ್ವಾಮಿ ಬೇಡ, ನಾನೇನು ಬದುಕಿರೋದಲ್ಲ ಸ್ವಾಮಿ, ಬದುಕಿರೋದು. ಏನಾಯ್ತಮ್ಮ ನಿನಗೆ ಏನಾಯಿತು? ಅಕ್ಕ ನಿಮ್ಗೆ ಏನು ಆಗೋದಿಲ್ಲ, ಸ್ವಲ್ಪ ಧೈರ್ಯದಿಂದಿರಿ. ಅಣ್ಣ ಮೊದಲು ಅತ್ತಿಗೆನ ಆಸ್ಪತ್ರೆಗೆ ಕೊಂಡುಕೊಂಡು ಹೋಗೋಣ ನಡೆಯರಿ. ಬೇಡ ತಮ್ಮ ಬೇಡ, ನಾನು ಬಾಜು ಮನಿ ರಾಜುನನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋಗುತ್ತಲೇ, ನೀನು ಮನೆ ಕಡೆ ಜೋಪಾನ. ನಡೆ ಕಾವೇರಿ ಹೋಗೋಣ. ಅಮ್ಮ ನಾನು ಬರ್ತೀನಿ ನಿಮ್ಮ ಜೊತೆಗೆ. ಬೇಡ ಕಂದ, ಅವ್ರು ಆಸ್ಪತ್ರೆಗೆ ಹೋಗ್ ಬರ್ಲಿ, ನಾವ್ ಇಲ್ಲಿ ಮನೇಲಿ ಇರೋಣ. ರೀ, ಏನ್ ಮುಖ ನೋಡ್ತಾ ನಿಂತಿದ್ರೆ ನಡ್ರಿ ಒಳಗಡೆ. ಆಯ್ತು ನಡೆ ಸರೋಜಾ, ಹೋಗೋಣ.